ಎನ್ ಡಿ ಟಿ ವಿನವರು ತಲೆ ತಿಂತಾರೆ. ಅಲ್ಲೂ ಬಂದಿದ್ದೀನಿ. ಕನ್ನಡ ಸುದ್ದಿ ಮಾಧ್ಯಮ ಇಂಥದ್ದು ತೆರೆಗಳಿದ್ದ ಎಲ್ಲದಲ್ಲೂ ಬಂದಿದ್ದೀನಿ. ಯಾರೇ ಕರೆದು ಮಾತಾಡ್ತೀವಿ. ನನಗೆ ಬಿಗ್ಗ ಬಿಗ್ಮಾನ ಇಲ್ಲ. ಕತ್ತೆಯನ್ನು ಕತ್ತೆ ಅಂತ ಹೇಳೋದೇ ನನಗೆ ಅಭ್ಯಾಸ. ಆದರೆ ಅದನ್ನು ಜನ ಸಹಿಸೋಲ್ಲ. ಕತ್ತೆ ಇಸ್ಲಿಕ್ಕೆ ಕುದುರೆ ಬಟ್ಟು ಅಂತ ರಾಗ ಇಳಿಬೇಕು. ಇದ್ದ ಸತ್ಯವನ್ನು ಇದ್ದ ಹಾಗೆ ಹೇಳುವುದು ನನ್ನ ಗುಣ. ಬಹಳ ಜನ ಬೈತಾರೆ ನನ್ನನ್ನು. ಕೆಲವರು ಮೆಚ್ಕೋತಾರೆ. ಕೆಲವರು ಮೆಚ್ಕೊಳ್ಳೋರು ಯಾರು ಅಂದರೆ ಕೆಲವು ಚಾನೆಲ್ನವರು. ಪಾಪ ಯುವಕರು ಬರ್ತಾರೆ ಬೆಂಗಳೂರಿಂದ. ಯಾಕೆ ದಿಮಾಗ್ ಮಾಡಬೇಕು? ಆಯಿತು ಹೋಗಪ್ಪ ಅಂತ ಬೆಂತಟ್ಟಿ ಕಳಿಸ್ತೀನಿ, ಮಾತಾಡ್ತೀನಿ. ಅವ್ರು ಹೇಳ್ತೀನಿ ಫಸ್ಟು, ನನಗೆ ಬೈಯುವುದೇ ಅಭ್ಯಾಸ, ಸತ್ಯವನ್ನು ಹೇಳುವುದೇ ಅಭ್ಯಾಸ. ಸ್ಟೇಜ್ ಮೇಲೆ ನಾಟಕ ಮಾಡ್ತಿದ್ದೆ, ಬದುಕಲ್ಲಿ ನಾಟಕ ಮಾಡೋಲ್ಲ ಅಂತ ನಾನು ಹೇಳ್ತೀನಿ. ನೀವು ಬಯಸ್ಕೊಳ್ಳೋಕೆ ತಯಾರಿದ್ದರೆ ಬನ್ನಿರಿ ಅಂತೀನಿ. ಈಗ ಈ ಡಿಜಿಟಲ್ ಮಾಧ್ಯಮ, ಬೆಳಿಗ್ಗೆ ಬಂದರು ಮನೆಗೆ, ನನಗೇನು ಅಂದರೆ ವ್ಯಕ್ತಿ ಚಿತ್ರಣ ಮುಖ್ಯ ಅಲ್ಲ. ನಾವು ಮಾತಾಡೋದನ್ನ ಎಷ್ಟೋ ಸಲ ಅರ್ಧ ಕಟ್ ಮಾಡಿ ಕೆಟ್ಟದಾಗಿ ಬಿಂಬಿಸ್ತಾರೆ. ಅವ್ರು ಇಲ್ಲಿ ಬಂದಿರೋರು ಕ್ಯಾಮ್ರಾಮನ್ನು ಇಲ್ಲ ನಂದಿನಿ ಅನ್ನೋ ಹೆಣ್ಮಗಳು ಶುದ್ಧ ಹೃದಯದಿಂದ ಬಂದಿರಬಹುದು, ಬಂದಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಆರೋಗ್ಯ ಸರಿ ಇಲ್ಲದೆ ಅದನ್ನು ತಲೆ ಸುತ್ತಾ ಇದೆ, ಕಣ್ಣು ಕತ್ಲೆ ಆಗ್ತಾ ಇದೆ. ಆದೂ ಕೂಡ ಸುಮಾರು ಎಷ್ಟೊತ್ತಿದ್ದಮ್ಮ? ಒಂದು 8 ಅವರ್ ಆಗಿರ್ಬೋದು. ಸುಮಾರು 8 ಗಂಟೆ. ಒಂದು ದಿನ ಫುಲ್ಲು? ಒಂದು ದಿನ ಕಾಲ್ ಶೀಟು, ಒಂದು ಕಾಲ್ ಶೀಟು. ವ್ಯಕ್ತಿ ಚಿತ್ರಣ ಅಲ್ಲ, ವ್ಯಕ್ತಿತ್ವದ ಚಿತ್ರಣ ಆಗಬೇಕು ಅನ್ನೋದು ನನ್ನ ಆಸೆ. ವ್ಯಕ್ತಿಯ ಮೇಲ್ಮುಖದಲ್ಲಿ ಗೋಸುಬೆತನ ಬಹಳ ಇರುತ್ತೆ. ಕ್ಯಾಮ್ರಾ ಮುಂದೆ ಬರ್ತೀವಿ ಅಂದಾಗ ಲಕ್ಷಾಂತರ ಜನ ನೋಡ್ತಾರೆ, ನಾಟಕ ಆಡ್ತೀವಿ. ಅದು ಜನಕ್ಕೆ ಖುಷಿಯಾಗ್ಬೋದು, ಆದ್ರೆ ವ್ಯಕ್ತಿ ತನಗೆ ತಾನೇ ಮೋಸ ಮಾಡ್ಕೋತಾನೆ. ಸಿನಿಮಾದಲ್ಲಿ ದುಡ್ಡು ಇಸ್ಕೊಂಡು ಆ್ಯಕ್ಟಿಂಗ್ ಮಾಡ್ತಾರಲ್ಲ, ಕ್ಯಾಮ್ರಾ ಮುಂದೆ ಸ್ವಂತ ವ್ಯಕ್ತಿತ್ವ ಇಡುವಾಗ ಆ್ಯಕ್ಟಿಂಗ್ ಮಾಡೋ ನೆಸೆಸಿಟಿ ಇಲ್ಲ. ನಾನು ಅಂದರೆ ನನ್ನ ವ್ಯಕ್ತಿತ್ವ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇವ್ರಿಗೆ ಹೇಳಿದೆ, ಬಯಸ್ಕೊಳ್ಳೋಕೆ ತಯಾರಿರಿ ಅಂದೆ. ಕೆಲವ್ರು ಬೈದಿದ್ದೀನಿ, ಕೆಲವ್ರನ್ನ ಮೆಚ್ಕೊಂಡಿದ್ದೀನಿ. ಬೈದ್ರೂ ವೈಯಕ್ತಿಕವಾಗಿ ಅಲ್ಲ, ಸೈದ್ಧಾಂತಿಕವಾಗಿ. ಆದರೆ ಅವರಲ್ಲಿರೋ ಒಳ್ಳೆಯ ಗುಣಗಳನ್ನ ನಾನು ಮೆಚ್ಕೋತೀನಿ. ಆ ಥರದಲ್ಲಿ ಒಳ್ಳೆಯ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವರಲ್ಲಿ ಈ ಇಬ್ಬರ ತಂಡ ಏನಿದೆ, ಇವ್ರಿಗೆ ಒಳ್ಳೆಯದಾಗಲಿ. ಇವ್ರು ಬೇರೆಯವ್ರು ಯಾರು ಇಂಟರ್ವ್ಯೂ ಮಾಡ್ತಾರೆ ನನ್ನ ಬಗ್ಗೆ ಹೇಳೋದು, ಯಾರ್ಯಾರೋ ಏನೇನೋ ಹೇಳಿದ್ದಾರೆ ಅಂತ. ನನಗೂ ಯಾರೋ ಇದೇ ಈ ಮನೆಗೆ ಬಂದಿದ್ದೀವಲ್ಲ ಇನ್ಯಾರ್ದೋ ಮನೆಗೆ, ಇವರೇ ತೋರಿಸ್ಕೊಟ್ಟಿದ್ದು, ನೋಡಿ ನಿಮ್ದು ಇದೆ ಮೊಬೈಲ್ನಲ್ಲಿ ಬರುತ್ತೆ ನೋಡಿ ಅಂತ. ನನಗೆ ಗೊತ್ತಿಲ್ಲ ಮೊಬೈಲ್ ಬರೋದು, ನಂಗೆ ಸರಿಯಾಗಿ ಆಪ್ರೇಟ್ ಮಾಡೋಕ್ಕೆ ಬರೋಲ್ಲ. ನನ್ನ ಹತ್ರ ಒಂದು ಚಿಕ್ಕ ಫೋನ್ ಇತ್ತು, ಇಷ್ಟುದ್ದ ಫೋನ್ ಇತ್ತಿದ್ದು, ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಫೋನ್ಗೆ. ಫೋನ್ಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಹಾಂ, ನನ್ನ ಮಕ್ಕಳು ದೊಡ್ಡ ಫೋನ್ ತಂದುಕೊಟ್ಟಿದ್ದಾರೆ, ನೆಟ್ಗೆ ಅದನ್ನು ಆಪ್ರೇಟ್ ಮಾಡೋಕ್ಕೆ ಬರೋಲ್ಲ. ಮಾತಾದ್ಮೇಲೆ ಆಫ್ ಮಾಡಿ ಇಟ್ಟಿರ್ತೀನಿ, ಜೇಬಲ್ಲಿಟ್ಟು ಅದು ಮಾತಾಡ್ತಾನೆ ಇರುತ್ತೆ. ಹೇಗೆ ಆಫ್ ಮಾಡಬೇಕು ಗೊತ್ತಿರಲ್ಲ. ಇವತ್ತು ನನಗೆ ಹೆಸರಿನ ಅದರಲ್ಲಿ ರೆಕಾರ್ಡ್ ಮಾಡೋಕ್ಕೆ ಬರೋಲ್ಲ. ಕಲಿಬಾರ್ದು ಅಂತಲ್ಲಿ ಆಸಕ್ತಿ ಇಲ್ಲ. ಈ ಥರದಲ್ಲಿ ನಾನು ತೋರಿಕೆಗೆ ಎಲ್ಲೋ ಮಾತಾಡಲ್ಲ. ಅವ್ರು ಸಿಟ್ಟು ಬಂದರೆ ಸ್ವಾಭಿಮಾನಕ್ಕೆ ಧಕ್ಕಿ ಆಯಿತು ಅಂತ ಅನ್ಸಿದ್ರೆ ಪೆಟ್ರೋಲ್ಗೆ ಬೆಂಕಿ ಕಡ್ಡಕ್ಕೆ ಇರ್ದಂಗೆ. ಈ ಮಕ್ಕಳು ಬಂದಿದ್ದಾರೆ, ಮಕ್ಕಳ ಜೊತೆ ಹೇಗೆ ಮಾತಾಡಬೇಕು, ನಾನು
ಸ್ಟೂಡೆಂಟ್ ಕೆರಿಯರ್ 39 ವರ್ಷ ಪಾಠ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳನ್ನು ನನ್ನ ಮಕ್ಕಳು ಅಂತಲೇ ನೋಡಿದೆ. ಹಾಗೆ ಈ ನಂದಿನಿ ಅನ್ನೋ ಹುಡುಗಿ ಇವಳು ನನ್ನ ನನಗೊಂದು 3-4 ಜನ ಮೊಮ್ಮಕ್ಕಳಿದ್ದಾರೆ. ಮೊದಲನೆಯವಳು ಟಿ ವಿನಲ್ಲಿದ್ದ ರಾಧಿಕಾ, ಅವಳು ನನ್ನ ಅಪ್ಪ ಅಂತ ಕರೀತಾಳೆ. ಫಸ್ಟು ನನ್ನ ಸ್ಟುಡಿಯೋಗೆ ಕರ್ಕೊಂಡೋದೆ ಅಕ್ಕ ಸಾರ್ ಅಂತ ಕರ್ಕೊಂಡೋದ್ಲು ವಿಜಯದಶಮಿ ಇದರಲ್ಲಿ. ವಾಪಸ್ ಬರುವಾಗ ಕಾಲು ನಮಸ್ಕಾರ ಮಾಡಿ ಅಪ್ಪ ಲೇ ಹಾಗೆಲ್ಲ ಮುಟ್ಬೇಡ, ಕಾಲು ನಾನು ಮುಟ್ಟಿಸ್ಕೊಳ್ಳಲ್ಲ, ನನ್ನ ದೃಷ್ಟಿಯಲ್ಲಿ ಹೆಣ್ಣಿಗೆ ಮಾತ್ರ ಕಾಲು ಮುಟ್ಟೋದು, ನಾನು ನಮಸ್ಕಾರ ಮಾಡೋದು, ಯಾರೂ ಕಾಲು ಮುಟ್ಟಿಸ್ಕೊಳ್ಳೋಕ್ಕೆ ಅರ್ಹರಲ್ಲ ಅಂದೆ. ಇಲ್ಲ ಅಪ್ಪ, ನಿಮ್ಮನ್ನ ನಾನು ಅಪ್ಪ ಅನ್ಕೊಂಡಿದ್ದೀನಿ, ನಮ್ಮಪ್ಪಂಗೆ ನಾನು ಕಾಲು ಮುಟ್ಟು ನಮಸ್ಕಾರ ಮಾಡ್ತಿದ್ದೆ, ಇವತ್ತು ನಿಮಗೆ ನಮಸ್ಕಾರ ಮಾಡ್ತಿದ್ದೀನಿ. ಅವಳು ಇವತ್ತು ನನ್ನನ್ನು ಅಪ್ಪ ಅಂತಲೇ ಕರೆಯೋದು. ನಾನು ಅವಳ ಏನು ಮಗು ಅಂತೀನಿ. ಎರಡನೇ ಅವಳೊಬ್ಳು ನಕ್ಸಲ್ ಹುಡುಗಿ ಅನಿತಾ ಅಂತ, ಇವತ್ತು ಅವಳು ಪ್ರಜಾವಾಣಿಯಲ್ಲಿ ಜರ್ನಲಿಸ್ಟ್ ಆಗಿದ್ದಾಳೆ. ಅವಳಿಗೆ ಜೈಲಲ್ಲಿದ್ದಾಗ MA ಇನ್ ಪೊಲಿಟಿಕಲ್ ಸೈನ್ಸ್ ಓದಿಸಿ PG ಡಿಪ್ಲೊಮಾ ಇನ್ ಮಾಸ್ ಕಮ್ಯುನಿಕೇಷನ್ ಮಾಡಿಸಿ ನಾನು ಮಾಡಿಸಿ ಅವಳು ಅಕ್ವಿಟ್ ಆಗ್ತಾಳೆ 7-8 ವರ್ಷ ಆದಮೇಲೆ. ಅವಳಿಗೆ ಪ್ರಜಾವಾಣಿಯಲ್ಲಿ ಕೆಲಸ ಕೊಡಿಸಿ ಈಗ ಅವಳು ಸಬ್ಎಡಿಟರ್ ಏನಾಗಿದ್ದಾಳೆ. ಅವಳು ಎರಡನೇ ಅವಳು, ಇನ್ನೊಬ್ಬರಿದ್ದಾಳೆ ಹೀಗೆ ಅನಾಥಾಶ್ರಮ ವೃದ್ಧಾಶ್ರಮ ನಡೆಸ್ತಾಳೆ. ಅವಳೇ ಪರದೇಶಿ ವೃದ್ಧಾಶ್ರಮ ನಡೆಸ್ತಾಳೆ. 85-90 ವಯಸ್ಸಿನವರೇ ಹೆಣ್ಮಕ್ಳಿರೋದು. ಹಾಗೆ ನಾನು ಎಲ್ಲರನ್ನೂ ನನ್ನ ಜೊತೆಯವ್ರನ್ನ ಇನ್ವಾಲ್ವ್ ಆಗ್ತೀನಿ, ಇಲ್ಲದೇವ್ರಿಗೆ ಕೈ ಮಗಿದ್ಬಿಟ್ಟು ಹೋಗಿಯಪ್ಪ ನಿಮ್ಮ ಸಂಬಂಧ ಇಲ್ಲಿ ಬೇಡ ಅಂತ ಒರಟಾಗಿ ಹೇಳೋದು ನನ್ನ ಅಭ್ಯಾಸ, ನನ್ನ ಗುಣ. ಹೌದು, ಇದೇ ನೇರವಂತಿಕೆ ಮತ್ತೆ ನಿಶ್ಚೂರತೆಗೆ ಇವರು ಎಲ್ಲರಿಗೂ ಚಿರಪರಿಚಿತರು. ಮೈಸೂರಿನಲ್ಲಿ ಇವ್ರ ಹೆಸರು ಕೇಳಿದವರೇ ಇಲ್ಲ, ಮೈಸೂರು ಅಂತ ಅಲ್ಲ ಕರ್ನಾಟಕದಲ್ಲಿ, ಯಾಕೆಂದ್ರೆ ಮೈಸೂರಿನ ಪರಂಪರೆ, ರಾಜಮನೆತನ ಮತ್ತೆ ಕನ್ನಂಬಾಡಿ ಅಣೆಕಟ್ಟು, ಪ್ರತಿಯೊಂದು ವಿಷಯಗಳ ಬಗ್ಗೆ ಯಾರಾದ್ರೂ ಒಂದು TV ಚಾನಲ್, ಪತ್ರಿಕೆಯವರು ಮಾಹಿತಿ ಬೇಕು ಅಂದ್ರೆ ಅವಾಗ ನೆನಪಾಗೋದೆ ಮೈಸೂರಿನ ವಿಕಿಪೀಡಿಯಾ ಅಂತ ಕರೀತಾರೆ ನಂಜರಾಜ ಅರಸು. ಇಷ್ಟು ನಮ್ಮ ಜೊತೆ ಒಂದು ದಿನ ಕುತ್ಕೊಂಡು ಮಾತಾಡಿದೀರಾ, ಅದಕ್ಕೆ ನಾವ್ ಎಷ್ಟು ಥ್ಯಾಂಕ್ಸ್ ಹೇಳಿದ್ರೆ ಸಾಲದು. ಪಾಪ ನಿಮ್ಮ ಆರೋಗ್ಯದ ಸ್ಥಿತಿ ಏರುಪೇರು ಆಗಿದೆ, ಒಂದು ದಿನ ಕುತ್ಕೊಂಡು ಮಾತಾಡಿದ್ರ. ಸದ್ಯದಲ್ಲೇ ಇವರ ವೈಯಕ್ತಿಕ ಜೀವನ, ಇವರ ವ್ಯಕ್ತಿತ್ವದ ಬಗ್ಗೆ ಗೊತ್ತಿಲ್ಲದಿರೋ ವಿಷಯಗಳನ್ನ ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ವಿ, ನೋಡಿ ಹರಸಿ ಹಾರೈಸಿ. ನಮಸ್ಕಾರ. ಭಾಳ ಜನ ಬಂದು ನನ್ನ ಹತ್ರ ಮಾತಾಡ್ತಾರೆ, ಇನ್ಫ್ಲೂಯೆನ್ಸ್ ಮಾಡಿಸಿ ಬರ್ತಾರೆ, ಹೇಳಿಸ್ಬಿಟ್ಟು ಬರ್ತಾರೆ. ಹೊಸಬರಿಗೆ ಆದ್ರೆ ಕೆಲವ್ರು ನಾನು ಮಾತಾಡೋದು ಮೈಸೂರಲ್ಲಿ, ಏ ನಾನು ಕ್ಯಾಮ್ರಾ ತಂದಿದ್ದೀನಿ ಮಾತಾಡ್ಯ ನೀನು, ನಿನ್ನೆಗೆ ನಾನು ಪ್ರಚಾರ ಕೊಡ್ತಿದ್ದೀನಿ. ಆಯಿತು ಸ್ವಾಮಿ ಅಂತ ಹೇಳುವಂಥವ್ರು ಭಾಳ ಜನ ಇದ್ದಾರೆ. ನಾನು ಆ ವರ್ಗದವನಲ್ಲ, ನೀವು ಆ ವರ್ಗದವರು ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಾಡುವ ಕೆಲಸವನ್ನು ನಿಮ್ಮ ಡಿಜಿಟಲ್ ಮಾಧ್ಯಮದಿಂದ ಈಗ ನಾನು ನನ್ನನ್ನು ಈ ಮಾಧ್ಯಮದ ಪ್ರಚಾರಕ ಇಲ್ಲ ಆಪ್ರೇಟಿಂಗ್ ಮ್ಯಾನೇಜರ್ ಅಂತ ಅಂದ್ಕೋಬೇಡಿ. ಬಂದಿರೋರು 8 ನೋಡಿದ್ರು ಒಳ್ಳೆಯವರು ಅಂತ ಅನಿಸಿದೆ. ಅದರಿಂದಾಗಿ ನಾನು ಕೇಳೋದು, ಡಿಜಿಟಲ್ ಮಾಧ್ಯಮ ಅಂತೇನೋ ಯೂಟ್ಯೂಬ್ ಚಾನೆಲ್ ಮಾಡಿದಾರಲ್ಲ, ಅದಕ್ಕೆ ನೀವು ಪ್ರೋತ್ಸಾಹ ಕೊಡಿ, ನೋಡಿ ಇಂಥ ಚಾನೆಲ್ಗಳನ್ನ ಒಳ್ಳೆಯವ್ರನ್ನ ಬೆಳೆಸಿ, ಬೆಳೆಸೋದಕ್ಕೆಷ್ಟು ಬೆಂಬಲ ಕೊಡಬೇಕು ಬೆಂಬಲ ಕೊಡಿ.